ನಿರ್ಮಲ. ಯಾರು? ದೇವರಾಜ, ನೀನೇಗಿರಿ ಬರಲು ಹೋದೆ? ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು. ಯಾಕಂದ್ರೆ ನನ್ನ ಹೊಲದಲ್ಲಿ ಇದ್ದಾನೆ. ದಯವಿಟ್ಟು ಹೊರಟೋಗಿ ಇಲ್ಲಿಂದ. ಇದೇನು ಕೇಳ್ತೀರಿ ನಿರ್ಮಲ? ನಿಮ್ಮ ಮನೆ ಕಡೆ ಹೋಗಿದ್ದಿ, ಹಕ್ಕಿ ಗೂಡು ಬಿಟ್ಟಿದೆ ಎಂದು ಗೊತ್ತಾಯ್ತು. ಗೂಡು ಬಿಟ್ಟ ಹಕ್ಕಿ ಇಲ್ಲೇ ಹೊಲದಲ್ಲಿರ್ಬೋದೊಂದು, ಇಲ್ಲಿಗೆ ಬಂದೆ. ನೋಡಿ, ನಿಮ್ಗೆ ಕೈ ಮುತ್ತು ಬೇಡ್ಕೊಳ್ತಾ ಇದ್ದೀನಿ. ನಮ್ಮಣ್ಣ ಈಗ ಹೊಲದಿಂದ ನೀರ್ ತರಲೆಂದು ಹೋಗಿದ್ದಾನೆ. ಅವನು ಬರೋದ್ರೊಳಗಾಗಿ ದಯವಿಟ್ಟು ನೀವು ಇಲ್ಲಿಂದ ಹೊರಟೋಗ್ಬಿಡಿ. ಏಕೆ ನಿರ್ಮಲ? ಒಂದು ಪ್ರಥಮ ದಿನದಲ್ಲಿ ಕೂಡಿದಾಗ ನೀನು ಹೇಳಿಲ್ಲವೇ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದಂತ. ನೋಡಿ, ನಾನು ಏನೋ ತಿಳಿಯದ ಬುದ್ಧಿನಲ್ಲಿ ಏನೇನೋ ಹೇಳ್ಬಿಟ್ಟೆ. ಅದನ್ನೇ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ನಮ್ಗೆ ಕಾಟ ಕೊಡೋದು ತಪ್ಪಲ್ವಾ? ಕಾಟ ಕಾಟವಲ್ಲ ನಿರ್ಮಲ, ನಿನ್ನ ಮೇಲಿನ ಪ್ರೀತಿ. ನೀನು ಒಂದು ನಿಮಿಷ ನನ್ನ ಕಣ್ಣಿಗೆ ಕಾಣದಿದ್ದರೆ ಈ ನಿನ್ನ ರಾಜನ ಪ್ರಾಣವೇ ಹೋದಂತೆ. ಅದಕ್ಕಾಗಿ ನಿನ್ನ ಭೇಟಿಗಾಗಿ ಬಕ ಪಕ್ಷಿಯಂತೆ ಬಾಯಾರಿ ಬಂದೆ. ನಿನ್ನ ಅದರವನ್ನು ತುಂಬಿಸಬೇಕಿಲ್ಲ. ಬೇಡ ದೇವರಾಜ, ನಾವು ಮಾಡ್ತಿರುವ ಈ ಮೋಸದ ಪ್ರೀತಿ ಈ ಸಮಾಜಕ್ಕೆ ಗೊತ್ತಾಗಿ ನಾಳೆ ನನ್ನ ಅಣ್ಣಂದ್ರಿಗೆ ಗೊತ್ತಾದ್ರೆ ನನ್ನನ್ನು ಮಾತ್ರ ಜೀವಂತವಾಗಿ ಉಳಿಸೋದಿಲ್ಲ. ಅದು ಅಲ್ಲದೆ ಈ ನನ್ನ ಅಣ್ಣಂದಿರ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗಿ ಹೋಗುತ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಮೇಲಿರುವ ಈ ಪ್ರೀತಿಯನ್ನು ಕಿತ್ತು ತೆಗೆದು ಹಾಕ್ಬಿಡಿ ನಿಮ್ಮ ಮನಸ್ಸಿಗೆ. ಅದು ಹೇಗೆ ಸಾಧ್ಯ ನಿರ್ಮಲ? ನಾವು ಕಟ್ಟಿದ ಪ್ರೀತಿಯ ಕಟ್ಟಡ ಒಂದು ದೊಡ್ಡದೊಂದು ಬಂಗಲೆಯಾಗಿ ಬೆಳೆದು ನಿಂತಿರುವಾಗ ಅದನ್ನು ಕಿತ್ತು ಹಾಕಿದರೂ ಕೂಡ ಅದರ ನೆನಪುಗಳು ಮರಳಿ ಕಳಿಸದೆ ಬಿಟ್ಟಿತ್ತು. ನೋಡು ನಿರ್ಮಲ, ನೀ ಏನು ಹೇಳಿದರೂ ಸರಿ, ನನ್ನ ಜೀವ ಇರೋರಿಗೂ ನಿನ್ನನ್ನು ಬಿಟ್ಟು ಹೋಗಲಾರೆ. ನೋಡಿ, ಈ ಪ್ರೀತಿಯ ವಿಷಯದ ಬಗ್ಗೆ ಇನ್ನೊಂದು ಸಾರಿ ಭೇಟಿಯಾದಾಗ ಮಾತಾಡೋಣ. ನನ್ನ ನೀರು ತೆಗೆದುಕೊಂಡು ಇದ್ದಗಳಿಗೆ ಬರ್ತಾನೆ. ದಯವಿಟ್ಟು ನೀವು ಹೊರಟೋಗ್ಬಿಡಿ. ನೋಡು ನಿರ್ಮಲ, ನಿನ್ನ ಹಸುವಿನಿಂದ ಬಂದ ಈ ಪ್ರಿಯಕರನ್ನು ಹಾಗೆ ಕಳಿಸೋದೆ. ಪ್ರೀತಿ ಪ್ರೇಮ ಎಂಬ ಅನುರಾಗ ಮೂಡಿಬರಲಿ ಈ ನಿನ್ನ ಬಾಯಿಂದ. ನನ್ನ ಮಾತನ್ನು ಕೇಳಿ ಸ್ವಲ್ಪ. ನನ್ನ ಬರುವ ಹೊತ್ತಾಯಿತು. ನಿರ್ಮಲ, ನಿನ್ನ ಅಣ್ಣಗೆ ಅಷ್ಟೊಂದು ಏಕೆ ಭಯ ಪಡುತ್ತೀರಿ? ನನ್ನಂತ ಕಳುವಿಂದ ಪ್ರೀತಿ ಮಾಡುವ ಪ್ರಿಯಕರ ಪಾರು ಮಾಡಲು ಆ ನನ್ನ ಬಾಸ್ ನನ್ನಿಂದ ಇದ್ದೇ ಇರುತ್ತಾನೆ. ಹಾಡುವೊಂದನ್ನು ನೀ ಹಾಡಿದ ಸವಿಜೇನನ್ನು ಸವಿದು ನಾನು ಧಾರಾಳವಾಗಿ ಮನೆ ಸೇರುತ್ತೇನೆ. ನಿಮಗೆ ಎಷ್ಟು ತಿಳಿಸಿ ಹೇಳಿದ್ರು ಕೂಡ ನೀವು ಮಾತ್ರ ತಿಳಿದುಕೊಳ್ತಾನೆ ಇಲ್ವಲ್ಲ. ನನ್ನ ಕಷ್ಟ ನನಗೆ, ನಿಮ್ಮ ಹಠವೇ ನಿಮಗೆ. ಆಯ್ತು, ನೀವು ಇಚ್ಛೆಯಂತೆ ನಾನು ಹಾಡಿಕೊಂಡಿರ್ತೇನೆ.